ಮುತ್ತಿಟ್ಟ ಕಿವಿಗೊಟ್ಟು ಪ್ರೇಮ. ಬೆಳ್ಳಿ ಬೆಳಕನ್ನು ಹೀರಿ ಸೊಂಪಾಗಿ ಹೂ ಬಿಡಿದು ನಕ್ಕಂದ ನಗುವಲ್ಲಿ ಪ್ರೇಮ. ಹಚ್ಚ ಹಸಿರನ್ನು ತೋರಿ ತಂಪಾಗಿ ಹೋನಗಳು ಪರಿಮಳವೇ ಹೋನಲಾಗಿ ಪ್ರೇಮ. ದಿನ ಬೆಳಗಿನ ಈ ಸವಿಗನಸುಗಳು ಜೇಕಾಡು ಒಲವಿದು ಪ್ರೇಮ. ಹೊಸ ಲೋಕದ ಈ ಸವಿಭಾವಗಳು ನಲಿ ನಲಿಯುತ್ತ ಜಿಗಿದಿದೆ ಪ್ರೇಮ. ಎಲ್ಲೋ ಜಿನುಗಿರುವ ನೀರು ಎಲ್ಲೋ ಝರಿಯಾಗಿ ಹರಿದು ಎಲ್ಲೋ ಸಾಗರವ ಸೇರು ಪ್ರೀತಿ ಏನಿದು. ಎಲ್ಲೋ ರವಿ ಬರುವ ಸಮಯ ಎಲ್ಲೋ ಹೂವರಳು ಸರಸ ಎಲ್ಲೋ ಚಿಲಿಪಿಲಿಯ ಭಾವವೇನು. ಥ್ಯಾಂಕ್ ಯು. ಫಸ್ಟ್ ಆಫ್ ಆಲ್ ರಾಜ್ಗೋಪಾಲ್ ಸರ್ಗೆ ತುಂಬ ಥ್ಯಾಂಕ್ಸ್ ನನಗೆ ಇನ್ವೈಟ್ ಮಾಡ್ತಾರೆ. ಆ್ಯಂಡ್ ಥ್ಯಾಂಕ್ಸ್ ಟು ತ್ರಿವರ್ಣ ಸಂಗಮ ಫಾರ್ ದಿಸ್ ಲವ್ಲಿ ಇವೆಂಟ್ ಹಿಯರ್. ಆ್ಯಂಡ್ ಐ ಆಮ್ ರಿಯಲಿ ಆನರ್ಡ್ ಟು ಬಿ ಇನ್ ದಿಸ್ ಸ್ಟೇಜ್ ಪರ್ಫಾರ್ಮಿಂಗ್ ಫಾರ್ ಯು ಆಲ್. ಆ್ಯಂಡ್ ಲವ್ ಯು ಗೈಸ್. ಥ್ಯಾಂಕ್ ಯು. ಥ್ಯಾಂಕ್ ಯು ಸೋ ಮಚ್. ಓಕೆ ಮ್ಯಾಮ್, ಇವಾಗ ಮುಂದಿನ ಪರ್ಫಾರ್ಮೆನ್ಸ್ ಏನಂತ ಹೇಳಿದ್ರೆ ಒಂದು ಕೊರಿಯೋಗ್ರಾಫರ್ ಆ್ಯಂಡ್ ಒಂದು ಸ್ಟೂಡೆಂಟ್ ಮಾಡುವಂಥ ಪರ್ಫಾರ್ಮೆನ್ಸ್. ಸೊ ಆನ್ ದ ಸ್ಟೇಜ್ ಬರ್ತಾ ಇದ್ದಾರೆ ತೌಶೀರ್ ಆ್ಯಂಡ್ ವರದ್. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ತೌಶೀರ್ ಆ್ಯಂಡ್ ವರದ್ ಆನ್ ದ ಸ್ಟೇಜ್ ಪ್ಲೀಸ್ ಎವ್ರಿಬಡಿ.
1, 2, 3. And we wish both the choreographer and the super handsome man you are. My Okay. God. ಸೂಪರ್. ಈ ಒಂದು ವೇದಿಕೆನಲ್ಲಿ ನಮ್ಮನ್ನ ಬಿಟ್ರೆ ನೀವೇ ಹ್ಯಾಂಡ್ಸಮ್ ಆಯ್ತಾ? Our second prize. And ದಯವಿಟ್ಟು ಇವರಿಗೆ ನೆನಪಿನ ಕಾಣಿಕೆಯನ್ನು ಕೊಟ್ಟು ಈ ಒಂದು ವೇದಿಕೆಯಲ್ಲಿ ಅವರ ಒಂದು ಕಲೆಯನ್ನು ತೋರಿಸುವಂತ ಒಂದು ದೊಡ್ಡ ಕೆಲಸವನ್ನು ಅವ್ರು ಮಾಡಿದ್ದಾರೆ. ದೇವರು ಇನ್ನಷ್ಟು ಸಾಧನೆ ಮಾಡುವಂತ ಒಂದು ಶಕ್ತಿಯನ್ನು ಕೊಡೋ ತರ ಆಗಲಿ ಅನ್ನುವಂಥ ಒಂದು ಹಾರೈಕೆ. ಅದೇ ರೀತಿ ಆಯುರಾರೋಗ್ಯ ಐಶ್ವರ್ಯ ಸರ್ವಸುಖ ಸಂಪತ್ತು ಸೌಭಾಗ್ಯ ನೆಮ್ಮದಿ ಎಲ್ಲ ದೇವರು ಕರುಣಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಈ ಒಂದು ನೆನಪಿನ ಕಾಣಿಕೆಯನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮದ ನೆನಪು ಅವರಿಗೆ ಎಷ್ಟೇ ವರ್ಷಗಳು ಕಳೆದ್ರು ಕೂಡ ಇರಲಿ ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತಾ ಥ್ಯಾಂಕ್ ಯು ಸೋ ಮಚ್ ಅಂಡ್ ವಿಶ್ ಯು ಆಲ್ ದ ಬೆಸ್ಟ್. ಥ್ಯಾಂಕ್ ಯು. And we wish you all the best for all of your beautiful things happening out. ಥ್ಯಾಂಕ್ ಯು. ಸಿನಿಮಾ ಕ್ಯಾಟಗರಿಯಲ್ಲಿ ಅವಾರ್ಡ್ ವಿನ್ ಆಗಿರೋರು ಬೇರೆ ಯಾರು ಅಲ್ಲ, ಮಿಸ್ಟರ್ ಮನೋಜ್ ಅವರು. ಜೋರಾದ ಚಪ್ಪಾಳೆ ಫಾರ್ ಮಿಸ್ಟರ್ ಮನೋಜ್ ಆನ್ ದ ಸ್ಟೇಜ್ ಪ್ಲೀಸ್. ಐ ಆಲ್ಸೋ ರಿಕ್ವೆಸ್ಟ್ ಮಿಸ್ಟರ್ ನವಾಜ್ ಟು ಕೈಂಡ್ಲಿ ಬಿ ಆನ್ ಸ್ಟೇಜ್ ಟು ಡೂ ದ ಆನರ್ಸ್. ಮನೋಜ್ ತನ್ನ ಮನೋಜ್ನ ಅಭಿನಯದ ಮೂಲಕ ಬಣ್ಣದ ಲೋಕದಲ್ಲಿ ಉದಯಿಸುತ್ತಿರುವ ಪ್ರತಿಭೆ. ಕೋಸ್ಟಲ್ ವುಡ್ ಮಾತ್ರವಲ್ಲ, ಸ್ಯಾಂಡಲ್ವುಡ್ನಲ್ಲೂ ತನ್ನ ಪ್ರತಿಭೆ ಪ್ರದರ್ಶಿಸಿ ಸೈ ಎನಿಸಿಕೊಂಡಿರುವ ಕಲಾವಿದ. ಕೇವಲ ನಟನಾಗಿ ಮಾತ್ರವಲ್ಲ, ನಿರ್ದೇಶನದಲ್ಲೂ ಕೈಯಾಡಿಸುತ್ತಾ ಚಿತ್ರರಂಗದಲ್ಲೇ ಬದುಕು ಕಟ್ಟಿಕೊಳ್ಳಲು ಹವಣಿಸುತ್ತಿರುವ ಕನಸುಗಾರ. ಈವರೆಗೆ ತುಳು, ಕನ್ನಡ ಸೇರಿದಂತೆ 9 ಚಲನಚಿತ್ರಗಳಲ್ಲಿ ನಟನೆ. ಇತ್ತೀಚೆಗೆ ತೆರೆಕಂಡ ಪವಿತ್ರ ಮತ್ತು ಕುಡ್ಲಾ ಕೆಫೆ ತುಳು ಚಿತ್ರದಲ್ಲಿ ತನ್ನ ವಿಭಿನ್ನ ಮ್ಯಾನರಿಸಂನಿಂದ ಖಳನಾಯಕನ ಪಾತ್ರದಲ್ಲಿ ಮಿಂಚಿ ಎಲ್ಲರಿಂದ ಶಬ್ಬಾಷ್ಗಿರಿ ಪಡೆದುಕೊಂಡ ಅಭಿನಯ ಶೂರ. ಬಂಟ್ವಾಳ ತಾಲೂಕಿನ ಮಾಣಿ ಸಮೀಪದ ನೇರಳಕಟ್ಟೆಯ ಅಂಗರಾಜಿಯ ಚಂದ್ರಶೇಖರ್ ಮತ್ತು ಲಲಿತಾ ದಂಪತಿಯ ಪುತ್ರ. ನೇರಳಕಟ್ಟೆಯ ಶಾಲೆಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ, ಮಾಣಿ ಕಾಲೇಜಿನಲ್ಲಿ ಪಿಯುಸಿ ಮುಗಿಸಿ ಪುತ್ತೂರಿನ ಸೈಂಟ್ ಫಿಲೋಮಿನಾ ಕಾಲೇಜಿನಲ್ಲಿ ಬಿಬಿಎಂ ಪದವಿ ಪಡೆದು ಬಳಿಕ ಮೈಸೂರಿನ ರಂಗಾಯಣದಲ್ಲಿ ಡಿಟಿಇ ಪದವಿ ಪಡೆದಿದ್ದಾರೆ. ಈ ಸಂದರ್ಭದಲ್ಲೇ ನಟನೆಯತ್ತ ಒಲವು ಬೆಳೆಸಿಕೊಂಡಿದ್ದ ಮನೋಜ್ ಅವರಿಗೆ ಅದಕ್ಕೆ ತಕ್ಕಂತೆ ನಟನಾಗುವ ಅವಕಾಶ ಒದಗಿ ಬಂತು. 2014ರಲ್ಲಿ ರಿಕ್ಕಿ ಚಲನಚಿತ್ರದ ಚಿತ್ರೀಕರಣ ವೀಕ್ಷಣೆಗೆ ತೆರಳಿದ್ದ ಸಂದರ್ಭ ಆಕಸ್ಮಿಕವಾಗಿ ಜೂನಿಯರ್ ಆರ್ಟಿಸ್ಟ್ ಆಗಿ ನಟಿಸುವ ಅವಕಾಶ ಲಭಿಸಿತು. ಮೂಲಕ ಮೊದಲ ಬಾರಿಗೆ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಮನೋಜ್ ಅವರು ಬಳಿಕ ಒಂದಾದ ಮೇಲೊಂದರಂತೆ ಚಿತ್ರಗಳಲ್ಲಿ ನಟಿಸಿ ತಮ್ಮ ನಟನಾ ಸಾಮರ್ಥ್ಯ ತೋರಿಸಿಕೊಟ್ರು. 2015ರಲ್ಲಿ ಸಂಜೀವ ದಂಡಕೇರಿಯವರ ಬಯ್ಯ ಮಲ್ಲಿಗೆ ಟೆಲಿಫಿಲ್ಮ್ನಲ್ಲಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ರು. ಎವಿ ಜಯರಾಜ್ರ ಕನ್ನಡ ಕಲಾತ್ಮಕ ಚಿತ್ರ ರಂಗೋಲುವಿನಲ್ಲಿ ಪ್ರಮುಖ ಪಾತ್ರವೊಂದರಲ್ಲಿ ನಟನೆ. ನಂತರ ಕುಡ್ಲಾ ಕೆಫೆ, ಪವಿತ್ರ, ಪುದರ್ಗುಂಜಿ ಬೊಡದಿ ತುಳು ಚಿತ್ರದಲ್ಲಿ ಸಹ ನಿರ್ದೇಶಕರಾಗಿ ಕೆಲಸ ಮಾಡುವ ಅವಕಾಶ ಮನೋಜ್ ರವರದ್ದಾಯಿತು. ಆನಂತರ ತುಳು ಚಿತ್ರರಂಗದಲ್ಲಿ ತಯಾರಾದ ಪ್ರಥಮ ಹಾರರ್ ಮೂವಿ ರಾರಾದಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಮನೋಜ್ ಅಭಿನಯಕ್ಕೆ ಪ್ರಶಂಸೆಗಳ ಮಹಾಪೂರವೇ ಹರಿದು ಬಂತು. ಇವರ ಪ್ರತಿಭೆಯನ್ನ ಗುರುತಿಸಿದ ಕುಸಲ್ ದರ್ಸೆ ನವೀನ್ ಡಿ ಪಡೀಲ್ ಅವರು ತಮ್ಮ ಅಭಿನಯದ ಹ್ಯಾಪಿ ಜರ್ನಿ ಕನ್ನಡ ಚಿತ್ರದಲ್ಲಿ ಅವಕಾಶವೊಂದನ್ನ ಕಲ್ಪಿಸಿಕೊಟ್ರು. ನಂತರ 21F ಚಿತ್ರದಲ್ಲಿ ಖಳನಾಯಕನ ಪಾತ್ರ, ಸೀತಾ ಸರ್ಕಲ್ನಲ್ಲಿ ಶ್ರೀಕೃಷ್ಣನ ಪಾತ್ರದಲ್ಲಿ ನಾಯಕ ನಟನಾಗಿ ಅಭಿನಯಿಸಿ ಜನಮೆಚ್ಚುಗೆ ಗಳಿಸಿದ್ದಾರೆ. ಇವರ ಈ ಎಲ್ಲ ಸಾಧನೆ ಪ್ರತಿಭೆಯನ್ನ ಗುರುತಿಸಿದ ತ್ರಿವರ್ಣ ಸಂಗಮ ಕನ್ನಡಕ ಇವರಿಗೆ ತ್ರಿವರ್ಣ ಸಾಧನಾ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಮನೋಜ್ ಇವರನ್ನ. ಹಾಗೂ ಇವರಿಗೋಸ್ಕರ ಪ್ರಶಸ್ತಿನ ನೀಡೋದಕ್ಕೋಸ್ಕರ ಬರ್ತಾ ಇದ್ದಾರೆ ನವಾಜ್ ಅವರು. ಸೊ ಜೋರಾದ ಚಪ್ಪಾಳೆ ತಮ್ಮೆಲ್ಲರ ಪರವಾಗಿ. Can I hear some huge round of applause for this amazing talent out here? Okay, well. Congratulations, Manoj, and we wish you very all the best for this your entire filmy career.
ಇಲ್ಲಿರುವಂಥ ಎಲ್ಲ ಅತಿಥಿ ಗಣ್ಯರಿಗೆ ಹಾಗೂ ಇಲ್ಲಿ ಸೇರಿರುವಂಥ ಜನಸಾಗರಕ್ಕೆ ನನ್ನ ನಮಸ್ಕಾರ ಹಾಗೂ ನನ್ನ ಪ್ರೀತಿಯ ಅಭಿಮಾನಿ ಬಂಧುಗಳಿಗೆ ನಮಸ್ಕಾರ. ತ್ರಿವರ್ಣ ಸಂಗಮ ಕಲ್ಲಡ್ಕ ಇವರು ಅತ್ಯಂತ ಅದ್ಧೂರಿಯಾಗಿ ನಡೆಸಿಕೊಡ್ತಿರುವಂಥ ತ್ರಿವರ್ಣ ಸಾಧನ ಸಂಭ್ರಮ. ನನ್ನ ಸಿನಿ ಪಯಣದ ಪ್ರತಿಯೊಂದು ಸಣ್ಣ ಪುಟ್ಟ ಹೆಜ್ಜೆಯನ್ನು ಗಮನಿಸಿ ಇವತ್ತು ನನಗೆ ಈ ಒಂದು ಸನ್ಮಾನವನ್ನು ಮಾಡಿದ್ದಾರೆ. ನನ್ನ ಮೊದಲ ಸಿನಿಮಾದಿಂದಲೇ ನನಗೆ ಸಪೋರ್ಟನ್ನು ಮಾಡ್ತಾ ಬಂದಿದ್ದಾರೆ. ಇದೇ ರೀತಿ ಮುಂಬರುವ ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಿ, ಅದೇ ರೀತಿ ನನಗೂ ಸಪೋರ್ಟ್ ಮಾಡಿ. ನೀವು ಕೂಡ ಎಲ್ರಿಗೂ ಥ್ಯಾಂಕ್ಸ್ ಸೋ ಮಚ್. जट यमला पगला दीवाना, मैं जट यमला पगला दीवाना हो रब्बा, इतनी सी बात न जाना के मैनू प्यार करती है, सडे उत्ते हो मरती है, के मैनू प्यार करती है, सडे उत्ते हो मरती है। मैं जट यमला पगला दीवाना हरम्मा, इतनी सी बात न जाना के मैनू प्यार करती है, संडे उते हो मरती है, के मैनू प्यार करती है, संडे उते हो मरती है। मैं जट यमला पगला दीवाना। उसने तो कहा हर बात को इशारे में, दिया भी जला के रखा रातों को चौबारे में। उसने तो कहा हर बात को इशारे में, दिया भी जला के रखा रातों को चौबारे में। रेशमी दुपट्टा तंका पी के गुलर में, मेले में अकेली फिरी बाजार सारे में, प्रेम का रंग पुराना पुराना पुराना। मैं जट यमला पगला दीवाना हरम्बा, इतनी सी बात न जाना के मैनू प्यार करती है, संडे होते हो मरती है, के मैनू प्यार करती है, मरती है। ऐसा नहीं होता तो ऐसे शर्माती ना, मुझे आते देख सड़क में भाग जाती ना। ऐसा नहीं होता तो ऐसे शर्माती ना, मुझे आते देख सड़क में भाग जाती ना। जुल्फों के घूंघट में मुखड़ा छुपाती ना, छोटी सी उम्र में वो जान तो लगाती ना। प्रेम का रंग पुराना
हो मरती है के ओ मैनू प्यार करती है संडे उत्ते हो मरती है के ओ मैनू प्यार करती है संडे उत्ते हो मरती है के ओ मैनू प्यार करती है संडे उत्ते हो मरती है ಓಕೆ ವೆಲ್ ಇವಾಗ ನೆಕ್ಸ್ಟ್ ಅವಾರ್ಡ್ ಕ್ಯಾಟಗರಿ ಬಂದ್ಬಿಟ್ಟು ಕಲೆ ಕ್ಷೇತ್ರದಲ್ಲಿ. ಸೊ ಈ ಅವಾರ್ಡ್ ನ ವಿನ್ ಮಾಡ್ಕೊಂಡಿದ್ದಾರೆ ಮಿಸ್ಟರ್ ರಮೇಶ್ ಕಲ್ಲಡ್ಕ ಇವರು. ಸೊ ಜೋರಾದ ಚಪ್ಪಾಳೆ ಅಂಡ್ ಕ್ಯಾನ್ ವಿ ಹ್ಯಾವ್ ದ ಎವಿ ಆಫ್ ಮಿಸ್ಟರ್ ರಮೇಶ್ ಕಲ್ಲಡ್ಕ ಪ್ಲೀಸ್. ಗೊಂಬೆ ನಲಿಕೆದ ರಾಜೆ ಅವಿಭಜಿತ ಜಿಲ್ಲೆಡು ಬೊಂಬೆ ಚಮತ್ಕಾರನ ಜನಮಾನ್ಯರಿಗೆ ಸಂತೋಷದಿಂಜಾಯಿನ ಬೊಂಬೆದ ಯಜಮಾನ್ಯರು ಕಲ್ಲಡ್ಕದ ಶಿಲ್ಪ ಗೊಂಬೆ ಬಳಗದ ರೂವಾರಿ ಶ್ರೀ ರಮೇಶ್ ಕಲ್ಲಡ್ಕ. ದಿವಂಗತ ಶ್ರೀನಿವಾಸ ಆಚಾರ್ ಬೊಕ್ಕ ಶ್ರೀಮತಿ ಯಮುನಾ ದಂಪತಿಲೆನ ಮಗೆಯಾದ ಕಲೆನೇ ಜೀವನ ಪಂಡದಿ ಎನ್ನೊಂದು ಕಲೆತ ಪಟ್ಟಡು ಅಣ್ಣೆ ದಿವಂಗತ ಶಾಂತರಾಮ್ ಕಲ್ಲಡ್ಕ ಅರೆನ ನಾಟಕದ ರಂಗಡು ಮಾತಾ ತಟ್ಟು ಕಲ್ತೊಂದು ತನ್ನಗೇನೊಡು ಬೊಂಬೆದ ಮುಖವಾಡದ ಚಾತುರ್ಕುನು ಕಲ್ತೊಂದು ಆ ಮೂಲಕ ಜಿಲ್ಲೆ ರಾಜ್ಯ ರಾಷ್ಟ್ರಡು ಶಿಲ್ಪ ಬೊಂಬೆ ಬಳಗ ಕಲ್ಲಡ್ಕನ ಮೆನ್ಕಾಯರು ಆವೆ ಮಣ್ಣು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಚಾಕ್ ಪೌಡರ್ ಬಣ್ಣದ ಕಾಕಜಿ ಅಂಟದ ಸಕಾಯೊಡು ತಯಾರಾಯಿನ ಗೊಂಬೆಲು ಇಂಬೆರ್ನ ಕಲ್ಪನೆಡು ಜನಮಾನಿಲೆನ ಉಡಲ್ ಅರ್ಲಾವುಂಡು ಶೋಭಾಯಾತ್ರೆಗೆ ರಂಗದಿಂಜಾವುಂಡು ಎಂಚೆಂಚಿ ಪರಿಕಲ್ಪನೆ ರಮೇಶ್ ಕಲ್ಲಡ್ಕ ಯಜಮಾನಿಕೆದ ಶಿಲ್ಪ ಗೊಂಬೆ ಬಳಗದ ಆಣಗೊಂಬೆ ಪೊಣ್ಣಗೊಂಬೆ ರಾಜ ರಾಣಿ ಜೋಕರ್ ಕಥಕ್ಕಳಿ ಯಕ್ಷಗಾನ ತಟ್ಟಿರಾಯ ಕುಳ್ಳಗೊಂಬೆ ಗೋರಿಲ್ಲ ಗೊಂಬೆದ ಲೋಕನೆ ಶಿಲ್ಪ ಕಲ್ಲಡ್ಕ ಜಾತ್ರೆ ನೇಮ ಉಜ್ಜಯ ಊರ ಪರ್ಬಗ್ ಶಿಲ್ಪ ಗೊಂಬೆ ಬಳಗನೆ ನಿಶ್ಚಯ ಇಂಚಿನ ಕೂಟದ ರಮೇಶ್ ಕಲ್ಲಡ್ಕ ಎಂಬೆರೆಗೆ ಈ ಮಾನ್ಯಾದಿಗೆ ಬುಡೆದಿ ಶ್ರೀಮತಿ ಗೀತಾ ರಮೇಶ್ ಜೋಕುಲಾಯಿನ ಕುಮಾರಿ ರಚನಾ ಕುಮಾರಿ ಅರ್ಚನಾ ಒಟ್ಟಿಗೆ ಕಡೀರಮಗೆ ನಿತಿನ್ ಕಲ್ಲಡ್ಕ ಇಂಬೆರ್ನ ಕಲಾ ಸಾಧನೆ ಈ ಕೂಟಗ್ ಪೊಸಬುಲ್ಪಾದ ಕಲ್ಲಡ್ಕದ ಶಿಲ್ಪ ಗೊಂಬೆ ಬಳಗಗ್ ದುಂಬುದ ಸಾರಥಿಯಾದಿ ಎತ್ಕೊಂಡುಂಡು ಪ್ರಶಸ್ತಿ ಪುಗಾರ್ತಿದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿದ ರಮೇಶ್ ಅಣ್ಣಗ್ ಈ ಪುರ್ತೊಡು ಈ ತಮ್ಮನ. ವೆಲ್ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಮಿಸ್ಟರ್ ರಮೇಶ್ ಕಲ್ಲಡ್ಕ ಇವರು ಹಾಗೂ ಇವ್ರಿಗೋಸ್ಕರ ಪ್ರಶಸ್ತಿನ ನೀಡೋದಕ್ಕೋಸ್ಕರ ವೇದಿಕೆ ಮೇಲೆ ನಾನು ಬರೆಯೋದಕ್ಕೆ ಕರ್ಕೊಳ್ತಾ ಇದ್ದೀನಿ ಮಿಸ್ಟರ್ ಜಯಾನಂದ್ ಆಚಾರ್ಯ ಅವರನ್ನ. ಜೋರಾದ ಚಪ್ಪಾಳೆ ಫಾರ್ ಮಿಸ್ಟರ್ ಜಯಾನಂದ್ ಆಚಾರ್ಯ ಹಾಗೂ ಮಿಸ್ಟರ್ ರಮೇಶ್ ಕಲ್ಲಡ್ಕ ಇವ್ರಿಗೋಸ್ಕರ ಜೋರಾದ ಚಪ್ಪಾಳೆ ತಮ್ಮೆಲ್ಲರ ಪರವಾಗಿ. Huge round of applause everyone out here for this fabulous ceremony happening out here. Thank you so much and ಮುಂದಿನ ನಮ್ಮ ಅವಾರ್ಡ್ ಕ್ಯಾಟಗರಿ ಹವ್ಯಾಸ ಇದರ ಕಡೆಯಿಂದ. ಸೊ ಈ ಅವಾರ್ಡ್ನ ವಿನ್ ಮಾಡಿದ್ದಾರೆ ಮಿಸ್ಟರ್ ಮೊಹಮ್ಮದ್ ಯಾಸಿರ್ ಅವರು. ಸೊ ಜೋರಾದ ಚಪ್ಪಾಳೆ ತಮ್ಮೆಲ್ಲರ ಪರವಾಗಿ. ಕೆ ಮೊಹಮ್ಮದ್ ಯಾಸಿರ್ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಹವ್ಯಾಸ, ಒಂದೊಂದು ಕ್ಷೇತ್ರದಲ್ಲಿ ಆಸಕ್ತಿ. ತಮ್ಮ ಆಸಕ್ತಿಯ ಕ್ಷೇತ್ರದಲ್ಲಿ ಮುನ್ನಡೆದ್ರೆ ಯಶಸ್ಸು ಖಂಡಿತ. ಕೆಲವರಿಗೆ ಹಾಡುವ ಹವ್ಯಾಸ, ಇನ್ನು ಕೆಲವರಿಗೆ ನೃತ್ಯದಲ್ಲಿ ಆಸಕ್ತಿ, ಓದುವ ಬರೆಯುವ ಹವ್ಯಾಸ ಇನ್ನು ಕೆಲವರದ್ದು. ಆದ್ರೆ ನಮ್ಮೂರಿನ ಯುವಕ ಮೊಹಮ್ಮದ್ ಯಾಸಿರ್ ಅವರದ್ದು ಮಾತ್ರ ಅಪರೂಪದ ಹವ್ಯಾಸ. ಇವರಿಗೆ ಹಳೆ ವಸ್ತುಗಳ ಸಂಗ್ರಹದಲ್ಲಿ ವಿಶೇಷ ಆಸಕ್ತಿ. ಇವರ ಬಳಿ ಹಳೆಯದಾದ ನಾಣ್ಯಗಳು, ನೋಟುಗಳು, ಅಂಚೆ ಚೀಟಿಗಳ ಬೃಹತ್ ಸಂಗ್ರಹವಿದೆ. ಇವರಿಗೆ ಈ ಹಳೆ ವಸ್ತು ಸಂಗ್ರಹದಲ್ಲಿ ಅದೆಷ್ಟು ಆಸಕ್ತಿ ಅಂದ್ರೆ ತಮ್ಮ ಸ್ವಂತ ಕೆಲಸಗಳನ್ನ ಬಿಟ್ಟು ರಾಜ್ಯ, ಹೊರ ರಾಜ್ಯ, ದೇಶ ವಿದೇಶಗಳಲ್ಲೂ ಸುತ್ತಾಡಿ ವಸ್ತು ಸಂಗ್ರಹ ಮಾಡ್ತಾರೆ. ಇವರ ಬಳಿ ಮೌರ್ಯರ ಕಾಲದಿಂದ ಹಿಡಿದು ಸ್ವತಂತ್ರ ಭಾರತ ದೇಶದಲ್ಲಿ ಚಲಾವಣೆಯಲ್ಲಿರುವ ಅದೆಷ್ಟೋ ನಾಣ್ಯಗಳು, ನೋಟುಗಳ ಸಂಗ್ರಹವಿದೆ. ಜಗತ್ತಿನ ಸುಮಾರು 200 ದೇಶಗಳ ಹಳೆಯ ಹಾಗೂ ಚಲಾವಣೆಯಲ್ಲಿರುವ ನೋಟುಗಳು, 1854ರಿಂದ ಆರಂಭವಾದ ದೇಶದ ಅಂಚೆ ಇಲಾಖೆಯ ಸ್ಟ್ಯಾಂಪ್ಸ್ಗಳಿಂದ ಹಿಡಿದು ಇತ್ತೀಚೆಗೆ ಬಳಕೆಯಲ್ಲಿರುವ ಅಂಚೆ ಚೀಟಿಗಳ ಸಂಗ್ರಹವೂ ಇದೆ. ಇದರ ಜೊತೆಗೆ ಹಿಂದಿನ ಕಾಲದಲ್ಲಿ ಬಳಸುತ್ತಿದ್ದ ವಿವಿಧ ಉಪಕರಣಗಳು, ಕೃಷಿ ಪರಿಕರಗಳು, ಸರಳ ಸಾಧನಗಳು ಇವರ ಅದ್ಭುತ ಸಂಗ್ರಹ ಲೋಕದಲ್ಲಿದೆ.
ಮಾಣಿ ಬಾಲವಿಕಾಸ ಆಂಗ್ಲ ಮಾಧ್ಯಮ ಶಾಲೆಯ ಹಳೆ ವಿದ್ಯಾರ್ಥಿಯಾಗಿರುವ ಯಾಸೀರ್ ಅವರು 9ನೇ ತರಗತಿಯಲ್ಲಿರುವಾಗಲೇ ಹಳೆ ವಸ್ತುಗಳ ಸಂಗ್ರಹದ ಬಗ್ಗೆ ಆಸಕ್ತಿ ಹೊಂದಿ ಶ್ರದ್ಧೆಯಿಂದ ಆ ಕೆಲಸದಲ್ಲಿ ತೊಡಗಿಕೊಂಡವರು. ಇವರ ಬಳಿ ಇರುವಷ್ಟು ಸಂಗ್ರಹಗಳು ಬೇರೆಲ್ಲೂ ಕಾಣಸಿಗೋದು ವಿರಳ ಅನ್ಬೋದು. ಯುವ ಉದ್ಯಮಿಯಾಗಿರುವ ಯಾಸೀರ್ ಅವರ ಈ ಅಪರೂಪದ ವಿಶೇಷ ಅಭಿರುಚಿಯನ್ನ ಗುರುತಿಸಿರುವ ತ್ರಿವರ್ಣ ಸಂಗಮ ಕಲ್ಲಡ್ಕ ಇವರಿಗೆ ತ್ರಿವರ್ಣ ಸಾಧನಾ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದೆ. ವೆಲ್, ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಮಿಸ್ಟರ್ ಮೊಹಮ್ಮದ್ ಯಾಸರ್ ಆನ್ ದ ಸ್ಟೇಜ್ ಪ್ಲೀಸ್. ಅಂಡ್ ಟು ಪ್ರೆಸೆಂಟ್ ದ award may I call on stage the entire team of Trivarna Sadhana Sambhrama. Well, join the chappale for Mr. Mohammad Yasir for the very unique hobby which he has got. And thank you so much for the entire team out here. Thank you so very much, the entire team, and also for Mr. Mohammad Yasir. Thank you so much. Gagan on the stage to put the stage on fire. Ladies and gentlemen, please put your hands together and welcome Gagan on the stage, please. Join the chappale for Gagan. रूल सारे ब्रेक करो, जो कभी ना किया वो करो, पार्टी करने का मूड बने तो वीकेंड का ना वेट करो. होना चाहिए हफ्ते में 4 शनिवार होना चाहिए, हफ्ते में 4 शनिवार होना चाहिए. कभी ऐसा भी हो सूरज छुट्टी पे हो, गाड़ी के कांटे मुट्ठी में हो, कलम भी लिखो गुलाम मुस्ती भी हो, वक्त में हो ब्यूटी भी हो. अरे इसमें तो वॉल्यूम 1000 होना चाहिए, हफ्ते में 4 शनिवार होना चाहिए, हफ्ते में 4 शनिवार होना चाहिए. Jabra fan! फॉलो करूं ट्विटर पे, टैग करूं फेसबुक पे, तेरे कुछ में गूगल को बीट कर दिया. फॉलो करूं ट्विटर पे, टैग करूं फेसबुक पे, तेरे कुछ में गूगल को बीट कर दिया. मिरर में तू दिखता है, नींद में तू दिखता है, तेरे मैडनेस ने मुझे शीट कर दिया. तू है सड़क की बादल, मैं बट्टा तेरा, मैं तो हैंडल करूं और डंडा तेरा, मेरे दिल के मोबाइल का तू अनलिमिटेड
तो मेरा हक तू ही ओनली बजा, मैं तो सच्ची हो जाऊं टच्ची, कोई तेरे जो बारे में बोले बुरा मेरे यार मुझे को पुकार, जाने सारी कलानी में तेरे लिए इनसेन हो गया, बकरा है जबर पान हो गया, तुझे देख के दिल में ढंढनान हो गया, तेरा है जबर पान हो गया। मकबूल जिगर मकबूल जिगर कातिल है नजर, एक महजबी एक नूर नबी, सब की रुबाई क्या है तबाही, गार्डन चुराई बोली इलाही, अफगान जलेबी माशूक फरेबी, कायल है तेरा दीवाना बैबा बैबा, बंदूक दिखा दिखा के क्या प्यार करेगी, चेहरा पे कभी दिखाना बैबा बैबा, बजा जी के पास तेरी चुगली करूंगा, तेरी चुगली करूंगा, तेरी चुगली करूंगा। खेल के बाजी काम का अब ठहरान किसी काम का, मीर को कोई वल्ला शेर सुना के वल्ला घूंट लगा के झाम का, मेरा कान में है नाम का, ओए लक जिगर ओए नूर नजर, एक तीर है तू मैं चाक जिगर, बंदों से नहीं तो अल्लाह से डरेगी, वादा तो कभी निभाना बैबा बैबा, दिखा दिखा के क्या प्यार करेगी, चेहरा पे कभी दिखाना बैबा बैबा, खजा जी के पास तेरी चुगली करो, तेरी चुगली करूंगा, तेरी चुगली करूंगा, खजा जी के पास तेरी चुगली करूंगा, तेरी चुगली करूंगा, तेरी चुगली करूंगा, खजा जी के पास तेरी चुगली करूंगा, तेरी चुगली चुगली करूंगा, खजा जी के पास तेरी चुगली करूंगा, तेरी चुगली करूंगा, तेरी चुगली करूंगा। Thank you. Thank you. ಫ್ರಾಕು ಹಾಕೊಂಡು ವಾಕಿಂಗ್ ಬಂದು ನಾಗವಲ್ಲೆ, ಜೇಬಲ್ಲಿ ನಿಂಬೆಹಣ್ಣು ಇಟ್ಕೊಳ್ಳೋಣ, ಕೈಗೆ ತಾಯ್ತ ಕಟ್ಕೊಳ್ಳೋಣ, ರಾರ ಅಂತ ಲುಕ್ಕು ಕೊಟ್ಲು ನಾಗವಲ್ಲೆ, ಸೇಫ್ಟಿ ಗ್ಯಾಂಗು ಮಾಡ್ಕೊಳ್ಳೋಣ, ಸೇಫ್ಟಿ ಗ್ಯಾಂಗು ಮಾಡ್ಕೊಳ್ಳೋಣ. ಹಾಕೊಂಡು ವಾಕಿಂಗ್ ಬಂದು ನಾಗಬಲ್ಲೆ, ಜೇಬಲ್ ನಿಂಬೆಹಣ್ಣು ಇಟ್ಕೊಳ್ಳೋಣ, ಕೈಗೆ ತಾಯ್ತ ಕಟ್ಕೊಳ್ಳೋಣ, ರಾರ ಅಂತ ಲುಕ್ಕು ಕೊಟ್ಲು ನಾಗವಲ್ಲೆ, ಸೇಫ್ಟಿ ಗ್ಯಾಂಗು ಮಾಡ್ಕೊಳ್ಳೋಣ, ಸೇಫ್ಟಿ ಗ್ಯಾಂಗು ಮಾಡ್ಕೊಳ್ಳೋಣ. ಮಿಡ್ ನೈಟ್ ಅಲ್ಲೇ ಮನೆಗೆ ನುಗ್ಲಾ, ಕಿಡ್ನಾಪ್ ಮಾಡಿ ಕಿಸ್ಸು ಕೊಡ್ಲಾ, ಹುಲಿ ಹಾಟಲ್ ಜಿಂಕೆ ಬಂದು ಮುಟ್ಟೈತೆ, ಅಣ್ಣನ್ಗೆ ಲವ್ ಆಗಿದೆ, ಅಣ್ಣನ್ಗೆ ಲವ್ ಆಗಿದೆ, ಅಣ್ಣನ್ಗೆ ಲವ್ ಆಗಿದೆ, ಅರ್ಪಿಂಕು ಡಿಪ್ಪರ ಡಿಪ್ಪಂಗ ಡಿಪ್ಪರ ಡಿಪ್ಪಂಗ ಪಕ್ಕ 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 ಡಿಪ್ಪರ ಡಿಪ್ಪಂಗ ಡಿಪ್ಪರ ಡಿಪ್ಪಂಗ ಡಿಪ್ಪರ ಡಿಪ್ಪಂಗ ಪಕ್ಕ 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 ಡಿಪ್ಪರ ಡಿಪ್ಪಂಗ ಡಿಪ್ಪರ ಡಿಪ್ಪಂಗ ಡಿಪ್ಪರ ಡಿಪ್ಪಂಗ ಪಕ್ಕ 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 ಡಿಪ್ಪರ ಡಿಪ್ಪಂಗ. ಎಲ್ಲರೂ ಚಪ್ಪಾಳೆ. ದಾರಿಯಲ್ಲಿ ಕಮಲ ಹಾಸನ್ನು ಸಿಗಲಿಲ್ವಾ ಯಾಕೆ? ನೋಡಿ ನೀವು ನಾಚಿರಿ, ಆ
ದೇವ್ರು ಕೊಟ್ಟ ಕಣ್ಣನ್ನು ಮುಚ್ಚೋದಿಲ್ಲ ನಂಬಿರಿ. ಪಿಕ್ಚರ್ ಮುಗಿದ ಮೇಲೂ ಡ್ರೀಮಲ್ಲಿ ಬರುವೆನು, ಕನಸಲಿ ನಿಮ್ಮ ಕೆನ್ನೆ ಮುಚ್ಚಾಡಿ ಹೋಗುವೆನು, ಡಿಸ್ಟರ್ಬ್ ಮಾಡುತ್ತಿರುವ ಸಾರಿ. ತೊಂದ್ರೆ ಇಲ್ಲ ಪಂಕಜ, ಬೆರೆತು ನೋಡು ಪಂಕಜ, ನಾವು ನಿಮ್ಮೋರೆ ಪಂಕಜ. ಕಾಂಪೌಂಡ್ ಇರದ ಬಸ್ಸನ್ನು ಹತ್ತಿ ಬಂದ ಚೌಕಟಿ, ದಾರಿಯಲ್ಲಿ ಕಮಲ ಹಾಸನು ಸಿಗಲಿಲ್ವಾ ಯಾಕ್ರಿ? ಈ ಪೋಲಿ ರಾಣಿಗೆ ನಾನು ನೋಡಿ ನೀವು ನಾಚಿರಿ. ಆ ದೇವ್ರು ಕೊಟ್ಟ ಕಣ್ಣನ್ನು ಮುಚ್ಚೋದಿಲ್ಲ ನಂಬಿರಿ. ಒಕ್ಕಲಿ ಮನೆಯಲ್ಲಿ ನಾಯಿ ಗೂಡಾಂಶು ಬರುತ್ತಾ ಬರುತ್ತಾ, ನಿಮ್ಮೂರ್ನ ಟಮಟೆನ ಹೊಡೆಯೋಕೆ ಚಾನ್ಸ್ ಸಿಗುತ್ತಾ ಸಿಗುತ್ತಾ? ಕೇಳಬೇಡ ನನ್ನನ್ನು ಹೊಡಿ ತಮಟೆಯನ್ನು, ನೆಲಡೊಂಕು ಇದ್ರೂ ಕುಣಿತೀನಿ ನಾನು, ತಪ್ಪು ತಿಳಿಬೇಡಪ್ಪು ಬಿದ್ದರೆ ಮಣ್ಣಾಲೆ. ಎಂಥ ಮಾತು ಪಂಕಜ, ಎಲ್ಲಿ ಇದ್ದೆ ಪಂಕಜ, ನಾವು ನಿಮ್ಮೋರೆ ಪಂಕಜ. ಕಾಂಪೌಂಡ್ ಇರದ ಬಸ್ಸನ್ನು ಹತ್ತಿ ಬಂದ ಚೌಕರಿ, ದಾರಿಯಲ್ಲಿ ಕಮಲ ಹಾಸನು ಸಿಗಲಿಲ್ವಾ ಯಾಕ್ರಿ? ಈ ಪೋಲಿ ರಾಣಿಗೆ ನಾನು ನೋಡಿ ನೀವು ನಾಚಿರಿ. ಆ ದೇವ್ರು ಕೊಟ್ಟ ಕಣ್ಣನ್ನು ಮುಚ್ಚೋದಿಲ್ಲ ನಂಬಿರಿ. Everybody! Shake your leg back, gospel I song. Put your hands together. I like that. Yes. ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿತು ತಾಳಕ್ಕೆ ಕುಣಿತು, ನಲ್ಲಿತು ರಾಗಕ್ಕೆ ನಲ್ಲಿತು ನಂದಂತೆ. ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿತು ತಾಳಕ್ಕೆ ಕುಣಿತು, ನಲಿತು ರಾಗಕ್ಕೆ ನಲಿತು ನಂದಂತೆ. ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ. ಎಲ್ಲ ಕನ್ನಡ ಅಭಿಮಾನಿಗಳಿಗೋಸ್ಕರ ಈ ಸಾಂಗು. ಎಲ್ಲೂ ಚಪ್ಪಾಳೆ ಮಾಡೋಣ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ಚಪ್ಪಾಳೆ. ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗಾಲ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರನ ಬಾಳಲ್ಲಿ ಬೊಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದಾವ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ. ಯಾವ್ದೇಳೆ? ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಯಾವ ಭಾಷೆ? ಆಡೋಕೆ ಒಂದೇ ಭಾಷೆ. ಕನ್ನಡ ಕನ್ನಡ ಕಸುರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಹುಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿಯರೆ ರಾಣಿಸುವ ಬಂಡಿ. Thank you.
ಸೀರಿಯಸ್ಲಿ ಇಷ್ಟು ಹೊತ್ತಾದ್ರೂ ಇಷ್ಟು ಎನರ್ಜಿಯಿಂದ ಇಷ್ಟು ಚೆನ್ನಾಗಿ ಚೇರ್ ಮಾಡ್ತಾ ಇರೋದಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು. ತುಂಬ ಖುಷಿ ಆಗ್ತಾ ಇದೆ ಕಲ್ಲಡ್ಕಕ್ಕೆ ಬಂದು. ಐ ಆಮ್ ಸೀರಿಯಸ್, ಯು ಗೈಸ್ ಆರ್ ವಂಡರ್ಫುಲ್. I feel so privileged. Rajgopal Aure, thank you for having me here. Were you guys entertained by us? English ಅಲ್ಲಿ ಏನು ಕೇಳ್ತೀಯಮ್ಮ ಅಂತೀರಾ? ಓಕೆ, ನಮ್ಮ ಕಾರ್ಯಕ್ರಮ ಮನೋರಂಜಿತವಾಗಿದೆಯಾ? ಚೆನ್ನಾಗಿದೆ ಅಲ್ವಾ? ಸೊ ನನಗೆ ತುಂಬ ಇಷ್ಟವಾದ ಸೌಂಡು ಒಂದು ಸಲ ಕೊಟ್ಬಿಟ್ರೆ ನಾನು ಖುಷಿಯಾಗಿ ಮನೆಗೆ ಹೋಗ್ತೀನಿ.